ನಿರಂತರ ಸುದ್ದಿಗಾಗಿ ನ್ಯೂಸ್ 101 ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಈ ಕರೋನಾ ಬಿಸಿಯಲ್ಲಿ ಇದೀವಿ, ಹಾಗಾಗಿ ಪುಸ್ತಕ ಬರುತ್ತೆ ಇಲ್ಲ ಓ ಏನಾಗುತ್ತೆ ಸ್ವಲ್ಪ ನಮಗೂ ಏಕೆಂತಂದ್ರೆ ನಾನು ಐ ಆಮ್ ನಾಟ್ ಡೂಯಿಂಗ್ ವೆಲ್. ಸೊ ಮತ್ತೆ ಆ ಏನಾಗುತ್ತೆ ಅಂದರೆ ನಾವು ಬ್ಯುಸಿ ಇದ್ದಾಗ ಬರೆದಷ್ಟು ಉತ್ಸಾಹ ಇನ್ನೂ ಒಂದು ಕಡೆ ಕಳ್ಕೊಂಡಿದ್ದೀವಿ. ಸೊ ಹಾಗಾಗಿ ಪುಸ್ತಕ ಬರೋದು ಗ್ಯಾರಂಟಿ. ಯಾಕೆ ನಾನು ಬಂದಿರೋದು ಇವತ್ತು ಸಾಹಿತ್ಯ ವಲಯದಿಂದ ನಾನು ನಾಮಾಂಕಿತನಾಗಿರ್ತಕ್ಕಂಥವನು. ಸೊ ಹಾಗಾಗಿ ಆ ಸಾಹಿತ್ಯ ಬರುತ್ತೆ. ಬಿಚಿಹಳ್ಳಿ ಇವೆಲ್ಲನೂ ಕೂಡ ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಮರು ಅದರಲ್ಲೂ ಬಹಳ ಆರ್ಥಿಕವಾಗಿ ಜರ್ಜರಿತವಾದಂಥ ಕುಟುಂಬಗಳು ಬದುಕ್ತಾ ಇರ್ತಕ್ಕಂಥ ಅಲ್ಲಿ ಶಿಕ್ಷಣದ ಕೊರತೆ ಭಾಳ ಇದೆ. ನಾನು ಎಜುಕೇಷನ್ ಮಿನಿಸ್ಟರ್ ಇದ್ದಾಗ ಇಂಡಿಯಾ ಬಿಲ್ಡರ್ಸ್ ಅಂತ ಒಬ್ಬ ಮುಸ್ಲಿಂ ಲೀಡರ್ನ ಹಿಡಿದು 7,000 ಮಕ್ಕಳಿಗೆ ಅಲ್ಲಿ ಶಾಲೆ ಕಟ್ಟಿಸಿದ್ದೀನಿ. ಇಸ್ಕಾನ್ನಿಂದ ಆ ಮಕ್ಕಳಿಗೆಲ್ಲ ಮಧ್ಯಾಹ್ನ ಊಟ ಕೊಡೋ ವ್ಯವಸ್ಥೆ ಮಾಡಿತ್ತು. ಇವತ್ತು ಅಲ್ಲಿ ಆಗಬೇಕಾಗಿರೋದು ಆ ಮಕ್ಕಳಿಗೆ ಶಿಕ್ಷಣ ಆಗಬೇಕು, ಜನರಿಗೆ ಜನಶಿಕ್ಷಣ ಆಗಬೇಕು. ಇವತ್ತೇನಾಗ್ತಾ ಇದೆ, ನಾವು ಜಮೀರ್ನಂಥ ಲೀಡರ್ಗಳು ಅಲ್ಲಿ ಹೋಗಿ ಯಾರು ಗಲಾಟೆ ದಾಂಧಲೆ ಮಾಡಿದರೆ ಆ ಮನೆಗಳಿಗೆ ಹೋಗಿ ಸಾಂತ್ವನ ಹೇಳ್ತಾ ಇದ್ದಾರೆ. ಪಾಪ ಮನೆ ಕಳ್ಕೊಂಡಂಥ ಮನೆಗೆ ಬೆಂಕಿ ಆಹುತಿಗಾದಂಥ ಶಾಸಕರ ಮನೆಗೆ ಯಾರೂ ಹೋಗ್ತಾ ಇಲ್ಲ. ಶಾಸಕರ ಮನೆಗೆ ಬೆಂಕಿ ಹಾಕ್ತವ್ರ ಮನೆಗೆ ಹೋಗಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸ ನಡೀತಾ ಇದೆ. ಅಲ್ಲಿ ಒಂದು ರಾಜಕಾರಣ ನಡೀತಾ ಇದೆ ಬೇರೆ ಬೇರೆ ರೀತಿಯಲ್ಲಿ. ಆ ರಾಜಕಾರಣಕ್ಕೂ ಬಿ ಜೆ ಪಿಗೂ ಯಾವುದೇ ಸಂಬಂಧ ಇಲ್ಲ. ಅಲ್ಲಿಯ ರಾಜಕಾರಣಕ್ಕೂ ಎಸ್ ಡಿ ಎಫ್ಗೂ ಕಾಂಗ್ರೆಸ್ಗೂ ನಡೀತಾ ಇದೆ ಹೊರತು ಬಿ ಜೆ ಪಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಹಾಗಾಗಿ ಮತ್ತು ಸಿ ಎ ಎ ಸಂದರ್ಭದಲ್ಲಿ ಸಿಟಿಸನ್ಸ್ ಆ್ಯಕ್ಟ್ ಅಮೆಂಡ್ಮೆಂಟ್ ಇದರಲ್ಲಿ ಬಂದಂಥ ಸಂದರ್ಭದಲ್ಲಿ ಆವತ್ತು ವಿರೋಧ ಪಕ್ಷದ ನಾಯಕರು ಮತ್ತು ವಿರೋಧ ಪಕ್ಷದ ಕೆಲವರು ಮಾಡಿದಂತಹ ಭಾಷಣಗಳು ಜನರನ್ನು ಮಾಡಿದಂಥ ಉದ್ರೇಕ ಇನ್ನೂ ಕೂಡ ಬಿಸಿ ಕೆಂಡವಾಗಿ ಇದೆ. ಆ ಬಿಸಿ ಕೆಂಡ ಇನ್ನೂ ರವರವ ಅಂತಿದೆ. ಅದನ್ನು ಆರಿಸುವ ಗೋಜಿಗೆ ಯಾರೂ ಹೋಗ್ತಾ ಇಲ್ಲ. ಅದು ಆ ಬಿಸಿ ಕೆಂಡವನ್ನು ಹಿಡಿದು ಮತ್ತೆ ರಾಜಕಾರಣ ಮಾಡ್ತಕ್ಕಂಥ ಪ್ರಯತ್ನ ಇವತ್ತು ಕಾಂಗ್ರೆಸ್ಸಿಗರಿಂದ ನಡೀತಾ ಇದೆ. ಸೊ ಹಾಗಾಗಿ ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ನಾನು ನೋಡಿದೆ ಕೆಲವರೆಲ್ಲ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂದರೆ ಈಗ ತಕ್ಕಂಥ ಒಂದು ನಿಮಿಷದಲ್ಲಿ ಮಾಡ್ತೀನಪ್ಪ ನಾನು ಯಾವ ಇಂಟೆಲಿಜೆನ್ಸ್ ಏನು ಮಾಡಲಿಕ್ಕಾಗುತ್ತೆ. ಸೋಷಿಯಲ್ ಮೀಡಿಯಾ ಇಸ್ ಸೋ ಸ್ಟ್ರಾಂಗ್ ಆ್ಯಂಡ್ ಸೋ ಫಾಸ್ಟ್ ದ ಟೆಕ್ನಾಲಜಿ ಆಫ್ ದ ಕಮ್ಯುನಿಕೇಷನ್. ಅದನ್ನು ಹಿಡ್ಕೊಂಡು ನೀವು ಇಲ್ಲ ಇಂಟೆಲಿಜೆನ್ಸ್ ಫೇಲ್ಯೂರ್ ಇಂಟೆಲಿಜೆನ್ಸ್ ಫೇಲ್ ದಟ್ಸ್ ನಾಟ್ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ಲ. ಇವತ್ತು ನಮ್ಮ ಕೈಯಲ್ಲಿರ್ತಕ್ಕಂಥದ್ದು ಇದು ಏನು ಬೇಕಾದರೂ ಮಾಡಿಬಿಡ್ತೀವಿ ಇವತ್ತೊಂದು ದಿವಸ ಊರೂರೇ ಸುಟ್ಟು ಭಸ್ಮ ಮಾಡುವಂಥದ್ದು ಇದೆ. ಸೊ ಇದ್ರ ಬಗ್ಗೆ ತಾಂತ್ರಿಕವಾಗಿ ಏನು ಮಾಡಬಹುದು ಅದನ್ನು ಇವತ್ತು ನಾವು ಯೋಚನೆ ಮಾಡಬೇಕಾಗಿದೆ ಸರ್ಕಾರಗಳು. ನಿಮ್ಮ ಪಾಪದ ಫಲವೇ ಅಖಂಡ ಶ್ರೀನಿವಾಸ ಮೂರ್ತಿಯ ಮನೆ ಸುಟ್ಟೋಗಿರೋದು. ಇವತ್ತು ನೀವು ಜನರನ್ನು ಎತ್ಕಟ್ಟು ಭಾಷಣ ಮಾಡಿದ್ರಲ್ಲ, ಸಿ ಎ ಎ ಗಲಭೆನಲ್ಲಿ ಪಾದರಾಯನಪುರದವ್ರು ಜೈಲಿಗೆ ಹೋಗಿ ಬಂದವ್ರನ್ನ ಮಾಲೆ ಹಾಕಿ ರಿಸೀವ್ ಮಾಡ್ತೀರಾ? ಏನೋ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋಗಿ ಬಂದಂಥವ್ರಿಗೆ ಮಾಲೆ ಹಾಕಿ ರಿಸೀವ್ ಮಾಡ್ತೀರಾ ಯಾರು? ಜಮೀರ್ ಸಾಹೇಬರು. ಸೊ ಹಾಗಾಗಿ ಇದೆಲ್ಲ ಕೂಡ ಕಾಂಗ್ರೆಸ್ ಪಾಪದ ಕೂಸು ಇವತ್ತು ಅಲ್ಲಿ ರವರವ ಕೆಂಡ ಕುರಿತಾ ಇದೆ. ಥ್ಯಾಂಕ್ ಯು.